ನಾನು ಕುಡಿಯದಿದ್ದರೆ ನಿನಗೆ ಸಂತೋಷ ಆಗುದಿಲ್ವಾ? ಹಾಗೇನಿಲ್ಲ ಅಭಿಷೇಕ್, ಮದ್ಯಪಾನದಿಂದ ಮತ್ಸರದ ಭಾವನೆಗಳು ಮುಡಿ ಮನುಷ್ಯನನ್ನು ಮತಿಹೀನನನ್ನಾಗಿ ಮಾಡಿ ಮರ್ಯಾದೆಲ್ಲದಂತೆ ಮಾಡುವ ಇಂತಹ ದುಶ್ಚಟಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ. ಅವಿನಾಶ್, ಇದಕ್ಕೆಲ್ಲ ದುಶ್ಚಟ ಅಂತ ಹೇಳೋದು ಇದಕ್ಕೆಲ್ಲ ದುಶ್ಚಟ ಅಂತ ಹೇಳೋದು ಇದರ ಅನುಭವ ಗೊತ್ತಿರೋ ತಿಳಿಗಡೆಗಳು ಮಾತ್ರ. ಸಾರಾಯಿ ಮತ್ತಿನಲ್ಲಿ ಸ್ವರ್ಗ ಸುಖವಿದೆ ಎನ್ನುವುದು ನಿನಗೇನು ಗೊತ್ತು? ಈ ಯಾವ ಸಮಸ್ಯೆಗಳಿಲ್ಲದ ಗುಡಿ ಇದು ವಿನಾಕಾರಣಲ್ಲವೇ? ವಿನಾಕಾರಣದಿಂದ ತಯಾರಿಸಿದ ವಸ್ತುಗಳು ಯಾವುವು ಇಲ್ಲ ಈ ಪ್ರಪಂಚದಲ್ಲಿ. ನೋಡು ಅಭಿಷೇಕ್, ಈ ಅನಾವಶ್ಯಕ ಚಟ ನನಗೆ ಹಿಡಿಸೋದಿಲ್ಲ. ತಿಳಿದವನಾದ ನೀನು ಇದಕ್ಕೆ ಬಲಿಯಾಗುದಂದ್ರೆ ನನಗೆ ಆ ಸರ್ವಜ್ಞ ಕವಿ ಹೇಳಿದ ಮಾತು ನೆನಪಿಗೆ ಬರುತ್ತೆ. ಯಾವುದದು? ಮದ್ಯಪಾನವ ಮಾಡಿ ಇದ್ದುದೆಲ್ಲವ ನೀಗಿ ಬಿದ್ದು ಬರುವವನ ಸದ್ದಡೆಗೆ ಸಂತಾನವೆದ್ದು ಹೋಗುವುದು ಸರ್ವಜ್ಞ ಅಂತ. ಅವಿನಾಶ್, ಆ ಸರ್ವಜ್ಞರಿಗೂ ಇದರ ಅನುಭವ ಗೊತ್ತಿಲ್ಲ ಅಂತ ಅನ್ಸತ್ತೆ. ಹಾಗೆ ಹೇಳಿರ್ಬೋದು. ಒಂದ್ ಮಾತು ಹೇಳ್ಬೇಕಂದ್ರೆ, ಈ ದೇಶ ಆಳದರ ಹಿಡಿದು ಕೂಲಿ ಮಾಡೋ ಕಾರ್ಮಿಕನಿಗೆ ಸಾರ ಇಲ್ದೇನಿದ್ದೇನೆ ಅಂತಲ್ಲ. ಮದ್ಯಪಾನದ ಬಗ್ಗೆ ಮತಿಹೀನಾಗಿ ಮಾತಾಡಬೇಡ. ಅದು ಮಾನವರು ಮಾಡುವಂತದ್ದಲ್ಲ, ದಾನವರು ಅಂದ್ರೆ ರಾಕ್ಷಸರು, ಅಂದರೆ ರಾಕ್ಷಸರು ಮಾಡುವಂತದ್ದು. ಅದನ್ನು ಮಾಡುವುದರಿಂದ ನಮ್ಮಲ್ಲಿ ಕೂಡ ರಾಕ್ಷಸ ಗುಣಗಳೇ ಬರುತ್ತವೆ ಹೊರತು ಒಳ್ಳೆಯ ಗುಣಗಳು ಯಾವ ಕಾಲಕ್ಕೂ ಬರೋದಿಲ್ಲ. ಅದೇ ನನಗೆ ಗೊತ್ತಿಲ್ಲ. ಇವತ್ತು ನನ್ನ ಜೊತೆ ನೀ ಡ್ರಿಂಕ್ಸ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಅಭಿಷೇಕ್, ನಿನಗಾಗಿ ನನ್ನ ಪ್ರಾಣ ಬೇಕಾದ್ರೂ ಕೇಳಿಕೊಡ್ತೀನಿ. ನಿನ್ನ ತಿಂಡಿದ್ರೆ ಪ್ರಾಣ ಕೊಡ್ಲಿ. ಆಟ ಚೆನ್ನ ಮಗನ, ಅವನು ಸಾಹಿತ್ಯ ಇದು ಮಾಡ್ತಾನೆ. ವ್ಯಾಪಾರ ಅವ್ನು ಕುಡಿತಿದ್ರೆ ಕುಡಿಲಿಕ್ಕೆ ಹೋದ್ರೆ ಹೊಯ್ಕೋತ ಹೋದ ಕಡೆ ನಾವು ಕುಡಿನ್ರಿ. ಸುಮ್ಮಿರ್ಲಿ, ಒಟ್ಟು ನಡಬಾರಕ್ಕೆ ಬಂದ ಬಿಡ್ತೀನಿ. ಅವಿನಾಶ್, ಏನಂದೆ? ಪ್ರಾಣ ಕೊಡ್ತೀಯ? ಈ ಗೆಳೆಯನ ಸಣ್ಣ ಆಸೆ ನಿರಾಕರಿಸಿದ ನೀನು ಪ್ರಾಣ ಕೊಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ ಅಭಿಷೇಕ್. ಗೆಳೆಯರಿಗೋಸ್ಕರ ಪ್ರಾಣ ಕೊಡೋರು ಇದ್ದಾರೆ, ಅವ್ರಿಗೆ ಅನುಕೂಲವಾಗುವಾಗ ಮಾತ್ರ. ಅಭಿಷೇಕ್, ಈ ನಿನ್ನ ಗೆಳೆಯನ ಮನಸ್ಸು ಪರೀಕ್ಷೆ ಮಾಡೋದಾದ್ರೆ ವಿಷ ಕೊಟ್ಟು ನೋಡು. ವ್ಯಾಪಾರ ನೀವು ಒಂದಿಟ್ಟ ಗಪ್ರಿ, ನಾ ಪಟ್ನ ಹೊಡ್ಕೊತ ಹೋಗಿ ರೌಂಡ್ ಅಪ್ ಎಣ್ಣೆ ತರ್ತನ. ಅವನು ತಿಂಡಿದ್ರೆ ಕುಡಿದು ತೋರಿಸ್ತೇವ ಮಂಗ್ಯನ ಮಗ. ಮತ್ತೇನ್ರಿ ಅವನವನು ಔಷಧ ಕುಡಿತನು, ಸಾವುತನು, ಊರ್ಲ ಹಾಕೋನು. ಆಟ ಚೆನ್ನ ಮಂಗ್ಯನ ಮಗ. ಅವ್ನು ಟಗರಿಗೆ ಹುಟ್ಟಿದವ. ಇವನು ಕೂದಲೇ ಆಗ ನನ್ನ ತೀರಾ ಏನ್ರಿ ಕುಡಿಯಾಕಂದ್ರೆ ಕುಡಿಲಿಕ್ಕೆ ಬಿಟ್ಬಿಡ್ರಿ. ಹೋಲಿ ಸುಮ್ಮಿರ್ಲಿ. ವಾಲ್ಯನಾಕತ್ತಲ್ಲ ಮತ್ತೆ. ಅವಿನಾಶ್, ನಿನಗೆ ವಿಷ ಕೊಟ್ಟು ನಾನು ಸಂತೋಷ ಪಟ್ಟರೆ ಅದು ನನ್ನ ಮುರುಕ್ತನಾಗತ್ತೆ. ಕೊನೆದ ಕೇಳ್ತಾ ಇದ್ದೀನಿ, ಕುಡಿತೀಯ? ಸತ್ವ ಪರೀಕ್ಷೆ ಎಂಬ ಸಾಗರದಲ್ಲಿ ಈಜು ಬಿದ್ದರೆ ಮರಳಿ ದಡ ಸೇರಬಹುದು. ಒಳಗೆ ಅವಂಗೂ ಕುಡಿಬೇಕು ಚಟ ಆಗೈತಿ. ನನ್ನನ್ನು ತನ್ನ ಪ್ರಾಣ ಸ್ನೇಹಿತ ಅಂತ ನಂಬಿದ ಈ ಗೆಳೆಯನಿಗೋಸ್ಕರ ಇದೊಂದು ಸಲ ಎಷ್ಟೇ ಸಂಕಟ ಆದ್ರೂ ಪರವಾಗಿಲ್ಲ, ಈ ಸಾಗರದಲ್ಲಿ ಈಜಲೇ ಬೇಕು. ನೋಡು ಅಭಿಷೇಕ್, ನನ್ನ ಸಂಕಟದಲ್ಲಿ ನಿನ್ನ ಸಂತೋಷ ಅಡಕವಾಗಿದ್ರೆ ಕೊಡು, ಕುಡಿತೀನಿ. ಬೇಡ ಬೇಡ, ನಿನಗೆ ಸಂಕಟ ಪಡಿಸಿ ನಾನು ಸಂತೋಷ ಪಟ್ರೆ ಅದು ತಪ್ಪಾಗತ್ತೆ. ಬೇಡ ಅಂತ ಹೇಳ್ತಾ ಇದ್ದೀವಿ. ಬೇಡ ಬಿಡು, ಬೇಡ ಬಿಡು. ನೋಡು, ನನ್ಗೆ ಅದೆಲ್ಲ ಬೇಕಾಗಿಲ್ಲ. ನಾನು ಬೇಕಂದ್ರೆ ಕೊಡು, ಇಲ್ಲ ಅಂದ್ರೆ ನನ್ನ ಮರೆತು ಬಿಡು. ನಿನ್ನನ್ನು ಮರೆತು ನಾನು ಜೀವಂತವಾಗಿ ಇರ್ತೀನಿ. ನಾನು ಮುರ್ಗ್ಯಾ ಬೆಚ್ಚೋ ಬಾಟ್ಲಿ ಬೂಚನ ಕೊಡಿಗೂ ಹಾಕ್ಬಿಟ್ಟೆ ಪೇಚ. ಇವಳು ಈ ಮಂಗ್ಯನ ಮಗಳ ಬಾಳ್ ನೀಚ್. ಇವಳು ಬಗ್ಗಿಸ್ ಬಿಡಿ ಕೂಡ ಪ್ಯಾಚ್. ಅದ್ರಲ್ಲಿ ಮತ್ತೆ ನಮ್ಗೆ ಗೌಡು ಅವ್ ಕುಡಿದ್ರಂತ ಇವು ಬ್ಯಾಡ. ಇವಳು ಈಗ ಹೆಂಗ ಹೇಳಿದ್ರೆ ನಮ್ಮಕ್ಕಿ ಉಳ್ಳಗಡಿಕೆಗೆ ಹುಳ ಬಾಳತ್ತ, ಗೌಡ್ ಹೊಲ್ದಾಗ ಗಳೆ ಬಾಳತ್ತ. ಇವಳು ನೆತ್ತಾಗ ಮಳಿ ಬಿಡಬೇಕು, ನೆತ್ತಾಗ ಮಳಿ ಈಕೆಗೆ. ಅವನ ಕಾಮಗ ಅವನ ಕಳ್ನಾಕಡ ಪಾತ್ರ ಮಾಡ್ಯಾನು. ಅವು ತಿಂಡಿಲೆ ಕಳ್ಳಾಗ ಸರಾಪರ ಹಾಕೊಂಡ್ ಬರೆದ್ಬಿಟ್ಟ ಮಗ ಸ್ವಾಮಿಗತ್ಲೆ ರುದ್ರಾಕ್ಷ ಕೊಂಬಂದ. ನೀವು ಅವನು ಕೈಯಾಗ 10 ರೂಪಾಯಿ ಕೊದ್ರೆ ಜಾತ್ರೆಗೂ ಉಗ್ರ ತಂದ. ನೀವು ಕಳ್ಳಾಕಡ ಪಾತ್ರ ಮಾಡ್ತಾರ. ಕಳ್ಳಾಕ ಪಾತ್ರ ಅವ್ ನೋಡ್ರಿ, ಟಗರ್ ಇವು ಹೂಪ ಪಾಪ ಪೂರ ಕಿವಿ ಗಾಡಿಗೆ ಹೋಗ್ಯಾವಪ್ಪ. ಮುಂದಿನ ನಾಟಕದಾಗ ಏನ ಕಾಡ್ಗಿ ಪಡಿಗೆ ಇಟ್ಟಿರಿ ಇಲ್ಲ ಹಂಪರ್ದಿರೋ. ಅವಗೂ ಬೀಚಿನೇ ಇಲ್ಲ, ಇವಗೂ ಬೀಚ್ ಇಲ್ಲ. ನನ್ನ ಒಂದು 4 ಬೋಳಿಸ್ಕೊಳ್ಳಿ ಅಂತ ನಾವು ಏನ್ ಮಾಡ್ರಿ ಅಪ್ಪಾರ. ದಾಡಿ ಬೇಕಾಗ್ಯಾವ ದಾಡಿ. ಅಲ್ಲ, ನೀ ಏನ್ ತಗೊಂಡು ಹೊಡೆದ್ರ ಸಾಯ್ತಿ ಅಂತ. ನಾನು ಮನುಷ್ಯರು ಹುಟ್ಟಿಲ್ಲ, ನಾ ಹೊಡೆದ್ರೆ ಸಾಯಂಗಿಲ್ಲ. ಒಟ್ಟು ಕರೆಂಟ್ ಹೊಡೆಸ್ಬೇಕಂದಂಗ ಹೇಳ್ದಷ್ಟು ಮಾಡ್ಲೆ. ಹಾಕ ಬ್ಯಾಡ್ತಾನೆ ಬಿಡ್ರಿ ಪಾಪ.
ಬೋಸುಡಿ ಮಕ್ಕಳು ಅಗದಿ ಒಳ್ಳೆ ದೊಡ್ಡ ಬಾಟ್ಲಿ ತಂದಾರು, ಒಳಗೆ ಜೀರಾ ಸೋಡಾ ಮಿಕ್ಸ್ ಮಾಡ್ಯಾರ ಇವರು. ಅಟೇನ್ ತೀರಾ ತಿಳಿಯಾಕಿಲ್ಲ ನಮ್ಗೆ. ದಿನ ಹೊತ್ತು ಹೊಂಟ್ರೆ ನಾವು ಇದಕ್ಕೆ ಇರ್ತೀವಿ ಬರೀ. ಎಲ್ಲ ನಿಮ್ಮವನ ಒಂದ ದಾರು ತಳಗ್ ಚೆಲ್ಲಿದ್ರೆ ನಿನ್ನ ಮರ್ಡ್ರ್. ಮತ್ತು ನಿನಗೇನ್ರಿ ವಾಂತಿ ಬಂದ್ರೆ ನಾ ಆತ ಬಾಯಿ ತೆಗೆದು ನನ್ನ ಬಾಯಾಗ ಮಾಡ್ಕರಿ, ಆದ್ರೆ ತಳಗ್ ಮಾತ್ರ ಚೆಲ್ಲಬೇಡ. ಯಾಕಂದ್ರೆ ನಮ್ಮ ಸದಾಶಿವ ಮುತ್ಯನ ತೀರ್ತೈತೆ ಅದ. ಕೂಸಿನ ನೆತ್ತಿ ಬಡ್ದಂಗೆ ಮಾಡಕತ್ತ ನಾವು. ಅವನ ನೆತ್ತಿಗೆ ಅವನ ಕೈ ಬಡದ್ರಲ್ಲ, ಒಂದು 34 ಕಿಲೋ ಬರೀ ಅವನು ಕೂದಲದಾವ ಅಲ್ಲಿ. ಹೋಗೋ ಅವನು ಕೂದಲು ಅಪ್ಪರ ಇವನು ತಲೆಯಾಗ ಒಂದು ಕಡ್ಡಿ ಡಿಬ್ಬಿ ಕೊಡೋದು ಹೋಗೋದು ಬಿಡ್ಲಿಲ್ರಿ, ಪೂರ ಸಪಟ ಸಾಪ್ ಆಗಿ ಬಿಡ್ದತಿ. ಮುರುಗೇಶ ನನಗೆ ಹಾಕೋ ಇನ್ನೊಂದು ಗ್ಲಾಸ್. ಬರ್ಲಿ ಒಳ್ಳೆ ಹಾಕ್ತಾನೆ ಬರ್ರಿ. ಇಂದು ಈಡೇರಿತು ಈ ಅಭಿಷೇಕೌಡನ ಆಸೆ. ಮುಗಿಯಿತು ನಿನ್ನ ಕಥೆ. ಈ ಸಾರಾಯಿ ಮತ್ತಿನ ಸುಂದರ ಸೂಳೆ ಮನೆಯಲ್ಲಿ ನನ್ನನ್ನು ನುಗ್ಗಿ ನಿನ್ನ ಸುಂದರ ಸಂಸಾರವನ್ನು ಹಾಳು ಬಿದ್ದ ಮಂದಿರದಂತೆ ಮಾಡದಿದ್ರೆ ನನ್ನ ಹೆಸರು ಅಭಿಷೇಕ ಗೌಡನ ಅಲ್ಲಲೇ. ನಿನ್ನ ಸ್ನೇಹ ಮಾಡಿದ್ದಕ್ಕೆ ಸಾರ್ಥಕವಾಯಿತು. ಯಾಕೆ ಅವಿನಾಶ್, ಏನಾಯ್ತು? ನನ್ನ ಜೀವನದಲ್ಲಿ ಎಂದೂ ಕಾಣಲಾರದಂತಹ ಹೊಸ ಅನುಭವ, ಆನಂದದ ಮಡುವಿನಲ್ಲಿ ಮುಳುಗೇಳುವ ಈ ನನ್ನ ಮನಸ್ಸು ಆಕಾಶದಲ್ಲಿ ಹಾರಾಡೋ ಹಕ್ಕಿ ಅಂತಾಗಿದೆ. ನಾನೆಂತ ದೊಡ್ಡ ಹುಚ್ಚುಳಿ ಮಗ. ಇಲ್ಲಿಯವರೆಗೆ ಈ ಸರಾಯಿ ಸುದೆಯನ್ನು ಅನುಭವಿಸದೆ ಅಜ್ಞಾನಿಯಾಗಿದ್ದೆ. ಇವತ್ತು ನನ್ನ ಮನಸ್ಸು ರಸ ನಿಮಿಷಗಳ ಖುಷಿ ನೀಡುವ ಹೊಸ ಲೋಕ ಕಂಡಿತು, ಹೊಸ ರಾಗ ಹಾಡಿತು. ಅಭಿಷೇಕ್ ಇದ್ರೆ ಇರಬೇಕು ನಿನ್ನಂತ ಗೆಳೆಯ. ನಾನು ಕೂಸೊಳಕಂತ ಹಾಲು ಕುಡಿಸ್ತೀನಿ. ಅಭಿಷೇಕ್, ನಿಜವಾಗಿಯೂ ನಾನು ಪುಣ್ಯಶಾಲಿ. ಒಂದು ವೇಳೆ ನಿನ್ನ ಸ್ನೇಹ ಮಾಡದೆ ಹೋಗಿದ್ದರೆ ಈ ಸುರೆಯ ಸುಖ ಅನುಭವಿಸದೆ ಹಾಗೆ ಸತ್ ಬಿಡ್ಬೇಕಾಗ್ತಿತ್ತು. ಹೋಗ್ಲಿ ಬಿಡಿ. ನೆಕ್ಸ್ಟ್ ಪ್ರೋಗ್ರಾಮ್ ಮತ್ತೆ ಯಾವಾಗ? ನಾಳೆನೆ. ಹೌದಾ? ಹಾಗಾದರೆ ನಡೆಯರೆ ಹೋಗೋಣ. ಸಾರಿ, ನೋಡಲಿಲ್ಲ. ಕೋಮಲವಾದ ಸುಮಧುರ ಹೂವಿನಂತ ಈ ನಿಮ್ಮ ದೇಹಕ್ಕೆ ಕೊಲ್ಲಿನಂತ ನನ್ನ ಶರೀರ ತಾಗಿ ನೋವೈತೆ. ಸುಂದರವಾದ ನಂದನವನದಲ್ಲಿ ಮಕರಂದ ಹೀರುವ ಪರಾಗದ ದುಂಬಿ ಒಂದು ಹಾರಿ ಬಂದು ಕುಳಿತಾಗ ಎಂದಾದ್ರೂ ಭಾರವಾಗಬಹುದೇ ಆ ದುಂಬಿಗೆ ಆ ಹೂ? ಅಂದ್ರೆ ನಿಮ್ಮ ಮಾತಿನ ಅರ್ಥ ನನಗಾಗಲಿಲ್ಲ. ನನ್ನ ಮಾತಿನ ಅರ್ಥ ರಸಿಕತೆ ಇರುವ ರಸಿಕ ಗಂಡಿಗೆ ಮಾತ್ರ ಅರ್ಥ ಆಗತ್ತೆ ಹೊರತು ಆ ರಸಿಕತೆ ಇರುವ ಗಂಡಿಗಲ್ಲ. ಹಾಗಾದ್ರೆ ಈ ಹೂ ಯಾರ ತೋಟದ್ದು? ಇದು ಊರು ಮುಂದಿರೋ ಹೂದೋಟ. ಈ ಹೂದೋಟಕ್ಕೆ ಯಾರದು ಇಲ್ಲ ಕಾವಲದ ಕಾಟ.
ಇಲ್ಲಿ ಪ್ರೀತಿಯನ್ನ ಬಯಸಿ ಬಂದವರಿಗೆ ಮಾತ್ರ ಮೃಷ್ಟಾನದ ಊಟ. ಹೆಸರು ಆಶಾ, ಮನೆ ಆಶಾನಗರದಲ್ಲಿ ಆಮಂತ್ರಣ. ಅವಶ್ಯವಾಗಿ ಹೌದಾ ನನ್ ಚಿನ್ನ? ಬರ್ಲಾ? ಬಾ. ಆಶಾ, ಹುಟ್ಟಿದಾಗಿನಿಂದಲೂ ಪರಹೆಣ್ಣಿನ ದೇಹ ಸೋಂಕಲಾರದ ಈ ಶರೀರದಲ್ಲಿ ರೋಮಾಂಚನದ ಕೋಲ್ಮಿಂಚಿನ ಬೆಳಕು ಮೂಡಿ ಒಮ್ಮೆಲೆ ಕಣ್ಣಿಗೆ ಕತ್ತಲೆ ಆವರಿಸಿತು. ನಿನ್ನ ದೇಹ ತಿಳಿಜಲದಲ್ಲಿ ತಳಕಂಡಂತೆ ನಿನ್ನ ಮಾತಿನ ಅರ್ಥ ಸುಳಿಗಾಳಿಗೆ ಸುಳಿದಾಡಿ ಮನಸೆಳೆಯುವ ಬಳ್ಳಿಯಂತ ಮೈಮಾಟ. ಹೃದಯ ತುಂಬಿ ಹುಚ್ಚನಂತೆ ಬೆನ್ನಟ್ಟಿ ಬರಬೇಕು ಆ ನಿನ್ನ ಕಣ್ಣೋಟ. ಹುಚ್ಚು ಹಿಡಿಸುವ ಸೌಂದರ್ಯ, ಕಂಡಿನದಲ್ಲಿ ಪ್ರೇಮದ ಕಿತ್ತು ಹತ್ತುವ ಮಾಧುರ್ಯ. ಮೆಚ್ಚಿದ ಬ್ರಹ್ಮ ನಿನ್ನ ಕುಂಚಕಲಾ ಪ್ರದರ್ಶನ. ಯಾವ ಕವಿಯ ಕಲ್ಪನೆಗೂ ನಿಲುಕಲಾರದಂತ ಸೌಂದರ್ಯ ನಿರ್ಮಿಸಿದ ಆ ನಿನ್ನ ಕಲೆಗೆ ಅಭಿನಂದನೆ. ಆಶಾ, ಶಾಂತಿಯಿಂದ ಸಾಗಿದ ನನ್ನ ಹೃದಯ ಸಾಗರದಲ್ಲಿ ನಿನ್ನ ಸೌಂದರ್ಯದ ರಾಜದಲ್ಲಿ ಪ್ರೇಮ ತರಂಗಗಳ ಮಾರ್ತನೆ ಎಬ್ಬಿಸಿದೆ. ರಸಿಕದಿಂದಿಗೆ ಕುಸುಮದ ರಸ ಹೀರುವ ಆಸೆ ಹಬ್ಬಿಸಿದೆ. ಆಶಾ, ಆ ನಿನ್ನ ಕಣ್ಣೋಟ ಕಲಿಸುತ್ತಿದೆ ನನಗೆ ಆ ಪ್ರೇಮ ಪಾಠ. ಆ ನಿನ್ನ ಮುದ್ದಾದ ಮುಖ ತೋರುತ್ತಿದೆ ನನಗೆ ಆ ಪ್ರೇಮ ಲೋಕ.